ಯೂಟ್ಯೂಬ್ ಚಾನಲ್. ಇವತ್ತು ನಾನು ಎದ್ದಿದ್ದು ತುಂಬ ಲೇಟ್ ಆಯಿತು, ಯಾಕಂದರೆ ಹುಷಾರಿಲ್ಲದಿರೋ ಕಾರಣ. ನಮ್ಮ ಅಮ್ಮನೇ ಸ್ವಲ್ಪ ನಮ್ಮಮ್ಮ ಅಪ್ಪನೇ ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದಾರೆ. ಇವಾಗ ನಾನೇನಿದ್ರು ಒಂದು ಟ್ರಿಪ್ ಬೆಡ್ ಕಾಫಿ ಆಯಿತು. ಇವಾಗ ಟೈಮ್ ಬೇರೆ ಆಯ್ತಿದೆ. ಇನ್ನೊಂದ್ಸರಿ ಕಾಫಿ ಕುಡಿದ್ಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಹಾಕ್ಬಿಟ್ಟು ಮುಂದಿನ ಪ್ರಯಾಣ ಆಫೀಸ್ಗೆ, ಅಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಕಾಫಿ ಮಾಡ್ಕೊಂಡು ಕಾಫಿ ಕುಡಿದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಹಾಕೊಂಡು ಕೆಲಸಕ್ಕೆ ಅಂತ ಹೊರಡೋಣ ಅಂದ್ಬಿಟ್ಟು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊಂದು ನಮ್ಮ ಅಕ್ಕನೂ ಫೋನ್ ಮಾಡ್ಬಿಟ್ಟು ನಾನು ಇವತ್ತು ಬರ್ತೀನಿ, ಒಟ್ಟಿಗೆ ಹೋಗೋಣ ಅಂತ ಅಂದರು. ಸರಿ, ಹೋಗೋ ದಾರಿಲಿ ಹಾಗೆ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅಂದರು. ಸರಿ, ನಮ್ಗೆ ಕಾಫಿ ಕುಡ್ಕೊಂಡು ನನ್ನ ಕೆಲಸದ ಮೇಲೆ ನೋಡಿದೆ. ಅಷ್ಟರಲ್ಲಿ ಬಿಗ್ ಬಾಸ್ ಮನೆಯಿಂದ ಒಬ್ಬರು ಭವಿಷ್ಯದಲ್ಲಿ ದೇವ್ರು ನಿಮಗೆ ಒಳ್ಳೆ ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತೇಳಿ ದೇವ್ರಿಗೆ ಬೇಡ್ಕೊಳ್ತೀನಿ. ಆಲ್ ದಿ ಬೆಸ್ಟ್ ಸಂಜಯ್ ಗೌಡ್ರೆ. ಥ್ಯಾಂಕ್ ಯು ಸರ್. ನಿಮ್ಮ ಆಶೀರ್ವಾದ ನನಗೆ ಈಗ ಇರೋ ತನಕ. ಥ್ಯಾಂಕ್ಸ್ ಸರ್. ಥ್ಯಾಂಕ್ ಯು. ವೆಲ್ಕಮ್. 2 ಮಿನಿಟ್ಸ್ ಆಯ್ತು ಈಗ ಆಫೀಸ್ ಬಿಟ್ಟು. ಈಗ ಸೀದಾ ಮನೆ ಹತ್ರಕ್ಕೆ ಹೋಗಬೇಕು. ಅದನ್ನೋಷ್ಟರಲ್ಲಿ ನಾವೇನೋ ಅಂದ್ಕೊಳ್ತೀವಿ, ಅದೇನೋ ಆಗುತ್ತೆ. ಸರಿ ಅಂದ್ಬಿಟ್ಟು ನಾವು ದೀಪಾವಳಿ ಬರ್ತಿದೆಯಲ್ಲ, ಅದಕ್ಕೆ ಮನೆಯವ್ರಿಗೆಲ್ಲ ಬಟ್ಟೆ ತರಬೇಕಾಗಿತ್ತು. ಹೋಗೋಣ ಅಂತ ಹೋಗ್ತಿದ್ವಿ. ತುಂಬ ಟ್ರಾಫಿಕ್ ಇತ್ತು. ಬಟ್ಟೆ ಪರ್ಚೇಸ್ ಎಲ್ಲ ಆದಮೇಲೆ ನಂದು ಪರ್ಸ್ನಲ್ಲಿ ನಾನು ಕುಡಿಕಿರೋ ದುಡ್ಡುಗಳೆಲ್ಲ ಇದ್ವು. ಸ್ವಲ್ಪ ಅಮ್ಮಂದು ನಂದು ಏನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಿಬಿಡಂತ ಏನಾದ್ರು ತೊಗೊಳೋಣ ಅಂತ ಹೊರಟಿದ್ವಿ. ಅಂತೂ ಏನಾದ್ರು ಒಂದು ಡಿಸಿಷನ್ ತೊಗೊಂಡು ಪರ್ಚೇಸ್ ಮಾಡಿದ್ವಿ. ಸರಿ ಅಂದ್ಬಿಟ್ಟು ಮನೆಗೂ ಕಾಫಿ ಕುಡಿದ್ರಾಯ್ತು ಅಂದ್ಬಿಟ್ಟು ಸೀದಾ ಮನೆ ಕಡೆ ಹೊರಟೆ. ಮನೆಗೆ ಬರ್ತಾ ಇದ್ದಾಗಲೇ ಫಸ್ಟು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಮಾಡಿಕೊಂಡು ಕುಂತ್ಕೊಂಡು ನೆಮ್ಮದಿಯಾಗಿ ಕುಡಿದ್ಬಿಟ್ಟು ಸರಿ ಟಿ.ವಿ ಆನ್ ಮಾಡೋಣ ಅಂತ ಹೋದರೆ ಬಿಗ್ ಬಾಸ್ ಬರ್ತಾಯಿತ್ತು. ಮನೆಗೆ ಬಂದಿದ್ದೀನಿ. ಬಿಗ್ ಬಾಸ್ ಬರ್ತಾ ಇದ್ದಾರೆ. ಯಾರು ಏನು ಹೋಗಿದ್ದಾರೆ ಅಂತ ಇವತ್ತು ನಾವು ಬಿಗ್ ಬಾಸ್ ಮನೆಯಿಂದ ಟಿವಿ ಕೂತ್ಕೊಂಡ್ಬಿಡೋಣ. ಸುದೀಪ್ ಸರ್ ಅವರಿಬ್ರಿಗೂ ಬೈತಿದ್ದು ತಪ್ಪ ಸರಿನಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರಿ, ಬಿಗ್ ಬಾಸ್ ಆದಮೇಲೆ ಊಟ ಮಾಡೋಣ ಅಂತ ಊಟ ಮಾಡಿದ್ರೆ ತುಂಬ ಲೇಟ್ ಆಯ್ತು. ಆದ್ರೂ ಅಂತೂ ಟೈಮ್ 11 ಗಂಟೆ ಆಗಿದೆ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಸೀದಾ 12 ಗಂಟೆ ಅಷ್ಟೊತ್ತಾದರೆ ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಇಟ್ಕೊಳ್ಳೋದು. ಎಲ್ಲರಿಗೂ ನಾಳೆ ಬ್ಲಾಗಲ್ಲಿ ತಿರ್ಗಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.